ಸಾವಿರ ಸಾವಿರ ಮಂದಿ ಹುಟ್ಟುವವರು ಇದೆಯ ನಿನ್ನಂತ ಒಬ್ಬ ಶುಂಭ ಸಾವಿರ ಧನುದೇವಿಗಳು ಒಟ್ಟಾದರೂ ನೂರು ಬ್ರಹ್ಮರು ಒಂದೇ ಆದರು ಚತುರ್ಯುಗಗಳು ಹತ್ತು ಬಾರಿ ಮಾಡಿ ಬಂದರು ಮತ್ತೊಬ್ಬ ಬರಲಿಕ್ಕಿಲ್ಲ ಹವಿರ್ ಭೋಜನ ಮಾಡಿದ ದೈತ್ಯ ಪ್ರಭು ನೀನು ಬ್ರಹ್ಮನ ವಿಮಾನವನ್ನು ಮನೆ ಅಂಗಳದಲ್ಲಿ ನಿಲ್ಲಿಸಿದಂತ ಸಾಧಕ ವರುಣನ ಮಾಲೆಯನ್ನು ಕೊರಲಿನಲ್ಲಿ ಧರಿಸಿದಂತ ಭೂತವನ ಭವಿಷ್ಯತ್ ಎನ್ನುವುದಾಗಿ ಎಲ್ಲರಿಂದ ಹೊಗಳಿಸಿಕೊಂಡವ ಬ್ರಹ್ಮ ವೇದ ವೇದಾಂಗವನ್ನು ಮುದಿದವ ಏನು ಗೊತ್ತಿಲ್ಲದವ ಮಾಡಿದರೆ ಮೂಢ ಅಂತ ಹೇಳಬಹುದು ಹೇಗೆ ಪ್ರಭು ನಿನ್ನನ್ನು ಮೂರ್ಖ ಅಂತ ಹೇಳುವುದು ಎಲ್ಲ ಗೊತ್ತಿದ್ದು ಮಾಡ್ತಾ ಇದೆಯಲ್ಲ ಜಿಯಾ ಈ ಪ್ರಪಂಚದಲ್ಲಿ ಬದುಕು ಕಟ್ಟುವುದಕ್ಕೆ ಎಷ್ಟು ಕಷ್ಟ ಉಂಟು ಅಂತ ನಿನ್ನಲ್ಲಿ ಕೇಳಿ ನಾವು ಕಲಿತುಕೊಳ್ಬೇಕು ಕೆಟ್ಟ ಗಿಡವನ್ನಾದರೂ ನೆಟ್ಟ ಕೈಯಿಂದ ಕೀಳುವುದಿಲ್ಲ ಪ್ರಭು ನೀನೇ ಕಟ್ಟಿಕೊಳಿಸಿದ ದಾನವ ಸಾಮ್ರಾಜ್ಯವನ್ನು ಕುಟ್ಟಿಕಡವನ ಮಾಡಿದೆಯ ಅವಳು ತ್ರೈಜಗದ ಒಡತಿ ಇದ್ದಾಳೆ ನಿನಗೆ ನನಗೆ ಬಿಡು ನೀನು ಪಾದಕ್ಕೆ ಬಿದ್ದ ಬ್ರಹ್ಮನಿಗೂ ತಾಯಿ ಇದ್ದಾಳೆ ಪ್ರಭು ಜಿಯಾ ತ್ರೈಜಗದೊಡಿತಿಯ ಚರಣಕ್ಕೆ ಬಿದ್ದರೆ ನಾವು ಸಣ್ಣವರಾಗುವುದಿಲ್ಲ ಬಾಗಿದ ಬಿದಿರು ಪಲ್ಲಕ್ಕಿಗಾಗ್ತದೆ ನೇರ ನಿಂತ ಬಿದಿರು ಶವರುವುದಕ್ಕೆ ಮಾತ್ರ ಆಗುವುದು ಪ್ರಭು ಬಾಗಿ ನಾವು ದೇವರು ಹೋಗುವ ಪಲ್ಲಕ್ಕಿ ಆಗೋಣ ಪ್ರಭು ಜಿಯಾ ಅವಳ ಕಾರುಣ್ಯವನ್ನು ಪಡೆದು ಗೆದ್ದಾದರೆ ಜಡದ ಪೀಠನ ವರ ಎನ್ನುವ ಬಂಗಾರದ ಹೂವಿಗೆ ಅವಳ ಕಾರುಣ್ಯ ಎನ್ನುವ ಪರಿಮಳ ಸೇರಿದರೆ ಬೆಲೆ ಕಟ್ಟುವುದಕ್ಕಾಗುತ್ತದೆ ಬೇಡ ಬೇಡ ದುಡುಕು ಬೇಡ ಹುಡುಗು ಬುದ್ಧಿಯನ್ನು ಮಾಡಬೇಡ ಪ್ರಭೋ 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 ಕೈ ಹಿಡಿಯುವ ಕೆಟ್ಟ ಆಲೋಚನೆಯನ್ನು ಬಿಡುದೀಯಾ ಕಾಲು ಏನೋ ತೊತೆ ಮಾಡುತ್ತ
ಕೊಂಡಾಡುತ ಜಯ ಪಾಡುತ ಸರ್ವ ಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ ಜಯ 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 ನನ್ನ ದಾರಿ ತಪ್ಪಿತೋ ಹೇಗೆ? ದಾರಿ ತಪ್ಪಲಿಕ್ಕಿಲ್ಲ ಇಲ್ಲ. ಯಾಕೆ? ನಾವು ಸಣ್ಣವರಿರ್ಬೋದು, ನಮ್ಮ ಮಾವ ಎಷ್ಟು ದೊಡ್ಡವರಿಗೆ ಗೊತ್ತುಂಟ? ಮತ್ತೆ ನಿಮಗೆ ಗೊತ್ತುಂಟು ನನ್ನ ಮಾವ ಎಷ್ಟು ದೊಡ್ಡವರು? ಈ ಕ್ಷೇತ್ರದಲ್ಲಿ ಒಂದೇ ಒಂದು ದೌರ್ಬಲ್ಯದಿಂದ ಹೋದ್ರು ಇಲ್ಲದ್ರೆ ಅವರ ಮುಂದೆ ನಿಲ್ಲುವ ಗಂಡು ಮಗ ಇಲ್ಲ. ಏನು ಮಾಡು ಹೇಳಿ? ಕೆಲವೊಮ್ಮೆ ಪ್ರಾಪ್ತಿ ಇರಲಿ ನನ್ನ ನಾವು ಅಷ್ಟಲ್ಲದ್ರೆ ಅವರ ಮರ್ಯಾದೆ ತೆಗೆಯುವ, ಅವರ ಮರ್ಯಾದೆ ಅದು ಉಳಿಸುವ ಕಾರ್ಯ ಮಾಡಬೇಕು. ದಾರಿ ತಪ್ಪುವುದ ನಾವು ಇಲ್ಲಪ್ಪ. ಸೂಕ್ಷ್ಮವಾಗಿ ಯಾವುದೋ ಕಿಸಿದ್ರೆ ಗೊತ್ತಾಗ್ತದೆ, ಇದು ದಾರಿ ತಪ್ಪಿದ್ದಲ್ಲ, ಇಲ್ಲಿಯ ಸ್ಥಿತಿ ಬೇರಾದ. ಕದಂಬವನದಲ್ಲಿ ಕತ್ತಲೆ ಇಲ್ಲ, ಬೆಳಕು, ಜಾತಿ ವೈರ ಬಿಟ್ಟ ವಾತಾವರಣ. ಯಾಕೆ? ಅವಳ ಸಾನ್ನಿಧ್ಯ. ದೇವ ನೊಲಿದರೆ ಬರಡು ಕೊನರುವುದು, ದೇವ ನೊಲಿದರೆ ಬರಡು ಹಯನಾಗುವುದು, ದೇವ ನೊಲಿದರೆ ವಿಷಮಾಮೃತವಾಗುವುದು. ದೇವಿಯ ಸಾನ್ನಿಧ್ಯ ಇದ್ರೆ ಹುಲಿಗೆ ಒಳ್ಳೆ ಬುದ್ಧಿ ಬರುವುದಿಲ್ಲ, ವಿಷಾಮೃತ ಆಗ್ತದೆ ಅಂತ. ಕದಂಬ ಮರದ ಮಧ್ಯದಲ್ಲಿ ಸುಭದ್ರಮೆಯಾಗಿ ಕುಳಿತುಕೊಂಡಂತ ಅಣೋಣಿಯಳು ಮಹಾಮಹಿಯಳು ಆದಂತ ಜಗನ್ಮಾತೆಯನ್ನು ಕಂಡ ಹೊರಗಿನ ಕಣ್ಣುಗಳಿಂದ ಕಂಡದೆಯೇ? ಇವಳ ಕ್ರಮದಲ್ಲಿ ಹೊರಗಿನ ಕಣ್ಣುಗಳು ಮುಚ್ಚಿ ಹೋದವು. ಅಂತರಂಗದ ಕಣ್ಣುಗಳನ್ನು ತೆರೆದು ನೋಡಿದೆ. ನಾವು ದೇವರನ್ನು ನೋಡಬೇಕಾದದ್ದು ಅಂತರಂಗದ ಕಣ್ಣುಗಳಿಂದ. ನಾವು ದೇವಸ್ಥಾನಕ್ಕೆ ಹೋಗಿ ಗರ್ಭ ಮುಗಿ ಎದುರಿಸುತ್ತೇವೆ, ಕೈ ಮುಗಿಯುವಾಗ ಕಣ್ಣು ಮುಚ್ಚಿದಿಲ್ವಾ? ಹೌದು. ಎದುರಿಗೆ ವಿಗ್ರಹ ಉಂಟು, ಕಣ್ಣು ಮುಚ್ಚುವುದು ಯಾಕೆ? ನಾವು ನೋಡಬೇಕಾದ ಹೊರಗಿನ ಕಣ್ಣುಗಳಿಂದಲ್ಲ, ಅಂತರಂಗದ ಕಣ್ಣುಗಳನ್ನು ತೆರೆಯಬೇಕಾದ್ರೆ ಹೊರಗಿನ ಕಣ್ಣುಗಳನ್ನು ಮುಚ್ಚಬೇಕು. ಗಾಢ ಗರ್ಭದಿಂದ ಕುಳಿತ ಶಿವೆ ಮೇಲಿಂದ ಮೇಲೆ ನೋಡಿದ್ರೆ ಗರ್ಭ ಕಾಣುತ್ತದೆ, ಗಾಢದಲ್ಲಿ ಶಿವೆ ಕಾಣ್ತಾಳೆ. ಸರಿ ನೋಡಿದ್ರೆ ಮಂಗಳದಾಯಕ ಆದ ಶಿವೆ ಕಾಣ್ತಾಳೆ. ಮೇಲಿಂದ ಮೇಲೆ ನೋಡಿದ್ರೆ ಮೊಸರು ಕಾಣು, ಮತಿಸುವಾಗ ಬೆಣ್ಣೆ ಬರ್ತದೆ. ಮೇಲಿಂದ ಮೇಲೆ ನೋಡಿದ್ರೆ ಕಟ್ಟಿಗೆ ಕಾಣು, ಸಿಕ್ಕಿದಾಗ ಬೆಂಕಿ ಬರ್ತದೆ. ಮೇಲಿಂದ ಮೇಲೆ ನೋಡುವಾಗ ಗಂಧ ಮಾತ್ರ ಕಾಣು, ಅದನ್ನು ತೇದಾಗ ಪರಿಮಳ ಬರ್ತದೆ. ಮೇಲಿಂದ ಮೇಲೆ ನೋಡುವಾಗ ಗಂಟು ಗಂಟಿರುವ ಕಬ್ಬು ಕಾಣು, ಹಿಂಡಿದಾಗ ಸಿಹಿ ಆದ ರಸ ಬರ್ತದೆ. ಒಳಗೆ ನೋಡಿದ್ರೆ ಶಿವ ಇದ್ದಾಳೆ. ಇವಳನ್ನು ತಿಳಿಯಲ್ಲಿ ತಾಯಿತು ಎಂತದೂ ಹೋರಾಟ ಮಾಡ್ತಾರೆ. ಸುಮ್ಮನೆ ಅವಳ ವಿರೋಧ ಪಕ್ಷ ಅಂತ ಹೋರಾಟ ಮಾಡಬೇಕಷ್ಟೇ. ನಾಳೆ ಫಲಿತಾಂಶ ಎಂತ ಎಲ್ಲರಿಗೂ ಸುಮ್ಮನೆ ಒಬ್ಬಾಕ್ಬೇಕಷ್ಟೇ. ನಾವು ನಾವೇ ಗೆಲ್ತೇವೆ, ನಾವೇ ಗೆಲ್ತೇವೆ ಅಂತ ಇವಳನ್ನು ತಿಳಿಯದಿದ್ದ ತಾಯಿತು. ನಾವು ಚಂದ ಮುಂದೆ ತಿಳಿಯದಿದ್ದ ದೊಡ್ಡ ವಿಷಯ ಅಲ್ಲ, ಶುಂಭ ಸಾಮಾನ್ಯ. ಬೃಹಸ್ಪತಿ ಆದ್ರೂ ಅವನ ಮುಂದೆ ತಲೆ ತಗ್ಗಿಸಿ ನಿಲ್ಬೇಕು, ಏನು ಹೇಳಬೇಕು ಶುಂಭ, ಏನು ಮಾಡಬೇಕು, ಅಷ್ಟು ದೊಡ್ಡ ವಿದ್ವಾಂಸ. ಯಾಕೆ ಹೀಗೆ ಮಾಡಿದ? ಎಷ್ಟು ಸಂಗ್ರಹ ಮಾಡಿ, ಎಷ್ಟು ಪ್ರತಿಭೆ ಇರಲಿ, ಎಷ್ಟು ಸಂಪಾದನೆ ಇರಲಿ, ಎರಡು ವಿಷಯ ಬಂದ ಮರಕ್ಕೆ ಬದಲಿಕೆ ಬಂದ ಹಾಗೆ, ಒಂದು ದುರ್ಬುದ್ಧಿ, ಒಂದು ದುರಹಂಕಾರ, ಇದೆರಡು ಬಂದಿದೆ. ಅವ ಸರಿಯಿಂದ ಅಂತ ಅವ ಹಾಳಾದಂತೆ ಯಾವಾಗ ನೀನೇ ದೇವರು, ನೀನೇ ದೇವರು ಅಂತ ಎಲ್ಲರೂ ಹೇಳಲಿಕ್ಕೆ ಶುರು ಮಾಡಿ, ಯಾವಾಗ ಭಗವಾನ್ ಅಂತ ಕರೆದು ಆಮೇಲೆ ಅವ ಮಾತಾಡೋದಕ್ಕೆ ತಲೆ ಉದಯ. ಓಹೋ, ಲೋಕದಲ್ಲಿ ಜೀವನಾಗಿ ಹುಟ್ಟಿದವ ಭಗವಂತ ಅಂತ ಕರೆಸಿಕೊಂಡ ಹಾಗೆ ಅದು. ಇವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಣವೇ, ಮಾಡಲು ನೀನು ಕಟ್ಟ ಶುಂಭನ ಕೂಡೆ ಭಾಷೆಯ ಮೊರೆದು ಬನ್ನಿ. ಚಂಡಮನ ತುಂಗಾಕ್ಷರ ವಿಳಾಸ ಹೋದ, ಒಂದು ಕೆಲಸ ಮಾಡು, ಹಾವು ಸಾಯಿಬಾರ್ದು, ಕೋಲು ಮುರಿಬಾರ್ದು, ಅನ್ನದಲ್ಲಿ ನಾವನ್ನು ತಿಳಿಸ್ಬೇಕು. ಇವರ ವಿರೋಧವೂ ಕೂಡ ಶುಂಭನ ಕಡೆಯಿಂದ ಭಾವುಕ ಭಕ್ತನಾಗ
ಎಷ್ಟು ಹೇಳಿದರೂ ಕೂಡ
ಹಿನ್ನಡೆದಂತಹ ಶುಂಭ ಅದೆಷ್ಟೋ ದಾನವರನ್ನು ಕಳುಹಿಸಿ ಈ ಕಾನರದ ಕಾಂತರ ಗರ್ಭದಲ್ಲಿ ಅಂದಿಂದ ಕಲಿಸುವಂತೆ ಮಾಡಿದೆ. ರಣಹೇಡಿಯಾದಂತಹ ಶುಂಭ ಅರಮನೆಯಲ್ಲಿ ಆತನನ್ನು ಬಂದು ಹೋಗುತ್ತೆ. ಹಾಂ
ರಕ್ತೇಶ್ವರಿಗೆ ಜಯ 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 ತೋ.